ಸ್ನೋಫಾಲ್ ಸ್ಟ್ರೋಮ್ ಆಗದೈತಿ. ಬಿರುಗಾಳಿ ಬಿಟ್ಟೈತಿ ಸ್ನೋಫಾಲ್ದು. ಕಿಟಕಿ ತೆಗಿಲಕ್ಕಂತೂ ಅಸಾಧ್ಯ ಐತಿ. ಅದಕ್ಕೆ ಒಳಗಿಂದ ವಿಡಿಯೋ ಮಾಡತ್ತೀನಿ. ದೊಡ್ಡಪ್ಪ ಸಂಡೇ ತನ ಎಲ್ಲ ಇಲ್ಲಿ ಹಂಬರ್ಗಳಿಗರು ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳು ಅದಾವು. ಎಲ್ಲ ಸ್ಕೂಲ್ಗಳು ಸೂಟಿ ಕೊಟ್ಟರು. ಯಾಕಂದರೆ ಹೆವಿ ಸ್ನೋಫಾಲ್ ಸ್ಟೋರ್ಮ್ ಆಗತೈತಿ ಅಂತೇಳಿ ಒಂದು. ನಮಗೂ 2 ದಿನ ಸೂಟಿ ಐತಿ. ಈಗ ಹೊರಗೆ ಬರಬೇಡ್ರಿ ಅಂದರು. ಹಾಂಬೂರ್ಗ್ ಗೌರ್ಮೆಂಟ್, ಜರ್ಮನಿ ಗೌರ್ಮೆಂಟ್ ಎಲ್ಲ ಮಂದಿ, ಇಲ್ಲಿರೋ ಮಂದಿಗೆ ಎಲ್ಲರಿಗೂ ಹೇಳೈತಿ, ಯಾರಿಗೂ ಹೊರಗೆ ಬರಬೇಡ್ರಿ ಅಂಟಿಲ್ ಇಟ್ಸ್ ಎಮರ್ಜೆನ್ಸಿ. ಓನ್ಲಿ ಎಮರ್ಜೆನ್ಸಿ ಟೈಮ್ದಾಗ ಅಷ್ಟು ಹೊರಗೆ ಬರೈತಿ ಅಂತ ಹೇಳೈತಿ. ಯಾಕಂದರೆ ಹೆವಿ ವಿಂಟರ್ ಸ್ಟಾರ್ಟ್ ಆಗೈತಿ ಇಲ್ಲಿ. ಅದು ಸ್ನೋಫಾಲ್ ಹೊಕ್ಕ ನೋಡಿ ಹೆಂಗೆ ಬೀಳೈತೆ ನೋಡಿ. ಸೊ ಹೊರಗೆ ಕಿಟಕಿ ತೆಗೆಯುವಷ್ಟು ಧೈರ್ಯ ಇಲ್ಲ, ಬಟ್ ಆದರೂ ಟ್ರೈ ಮಾಡ್ತಾನು. ಒಂದು ನಿಮಿಷ. ಓಂ ನಮಃ ಶಿವಾಯ. ಯವ್ವೋ ಥಂಡಿ ಮಾತ್ರ ಭಯಂಕರ ಐತಿ. ಯಪ್ಪೋ ಕಂಠ. ಆವತ್ತು ಮರೆ ಹೆವಿ ಸ್ಟಾರ್ಮ್ ಬಿಟ್ಟೈತಿ.